विरुद्ध कांग्रेस ಶಾಸಕರೊಬ್ಬರು ರಾಜೀನಾಮೆಯ ಬಾಂಬ್ ಸಿಡಿಸಿದ್ದಾರೆ ಬಾಕಿ ಹಣ ಕೊಡಿ ಇಲ್ಲ ರಾಜೀನಾಮೆ ತೆಗೆದುಕೊಳ್ಳಿ ಅಂತಿದ್ದಾರೆ ಕಾಂಗ್ರೆಸ್ ಸರ್ಕಾರಕ್ಕೆ ಸವಾಲ್ ಹಾಕಿದ್ದಾರೆ ಕಾಂಗ್ರೆಸ್ನ ಶಾಸಕ ರಾಜೀನಾಮೆಯ ಬಾಂಬ್ ಸಿಡಿಸಿದ್ದಾರೆ ಬಾಕಿ ಹಣ ಕೊಡಿ ಇಲ್ಲ ನನ್ನ ರಾಜೀನಾಮೆ ತೆಗೆದುಕೊಳ್ಳಿ ಅಂತ ಕೂಗಿದ್ದಾರೆ कांग्रेस शासक कांग्रेस सरकार के सवा जगलूर रागे खरीदी केंद्र अव्यवहार नडेदिदे रैतरिगे अन्याय आद्रे यावुदे त्यागक्कू कूड ना सिद्ध हीगंत एच्चरिके कोट्टिरोदु जगलूर कांग्रेस शासक देवेंद्रप्प जगलूर शासक देवेंद्रप्प खडक्के एच्चरिके ರೈತರಿಗೆ ಅನ್ಯಾಯವಾದರೆ ಯಾವುದೇ ತ್ಯಾಗಕ್ಕೂ ಸಿದ್ಧ ಬಾಕಿ ಹಣ ಕೊಡಿ ಇಲ್ಲ ರಾಜೀನಾಮೆ ತೆಗೆದುಕೊಳ್ಳಿ ಅಂತಿದ 1100 ರೈತರಿಗೆ ಬಾಕಿ ಬಿಲ್ ಬರಬೇಕಿತ್ತು ರೈತರಿಗೆ ಬಾಕಿ ಹಣ ನೀಡದೇ ಇದ್ದರೆ ನಾನು ರಾಜೀನಾಮೆಗೂ ಸಿದ್ಧ ಆಹಾರ ಸಚಿವರು ಮಾರ್ಚ್ ಒಳಗೆ ಬಗೆಹರಿಸುತ್ತೇನೆ ಅಂತಿದ್ದಾರೆ ಸಮಸ್ಯೆ ಏನಾದರೂ ಬಗೆಹರಿಸದೆ ಹೋದರೆ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ जगलूर शासक देवेंद्रप्प कड़क एच्चरिके कोट्टिद्दारे राज्यदल्ले जगलूर अति हिंदुळिद प्रदेश मत्ते रागी खरीदिगे संबंधपट्टंगे साकष्टु हगरण केळिबंदित्तु ई बग्गे इल्लिन नूरारु रैतरु सरकारक्के मनवियन्न माडिद्रु सीएम अन्न भेटियागिद्रु आ दुड्डु इन्नू सह बंदिल्ल ई बग्गे शासकरु ನೆನ್ನೆ ಒಂದು ಮಾತನಾಡುವಾಗ ಇನ್ನೊಂದು ವಾರದಲ್ಲಿ ಆ ಅಮೌಂಟ್ ಬರಲಿಲ್ಲ ಅಂದ್ರೆ ನಾನು ರಾಜೀನಾಮೆ ಬೇಕಾದ್ರೂ ಕೊಡ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಜೊತೆ ಜಗಳೂರು ಶಾಸಕ ದೇವೇಂದ್ರಪ್ಪನವರು ಇದ್ದಾರೆ ಸರ್ ರಾಜೀನಾಮೆ ಅಷ್ಟು ಬೇಜಾರಾಗಿದೆ ಸರ್ ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ ಚಿಂತಿಸದಿರಿ ಓಯಾಸಿಸ್ ಫರ್ಟಿಲಿಟಿ 90000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ 7825893601 ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ ಈಗ ನೀವು ಒಂದು ಮಾತು ಹೇಳಿದ್ರಿ जय जवान जय किसान अन्नंतदु ई देशदल्लि स्वतंत्र बरदक्किंत मुंचे स्वतंत्र बंदाद मेले रैत ई देशद अन्नदात अवनु कण्णगे नीरु बंद्रे इल्लि यारू सह उळियक्कागल्ल अंत ओंदु प्रसंग जगळूरिनल्लि कळेद ओंदु वर्षदिंद रागी केंद्रदल्लि नडेदंत अव्यवहार इदे सो हागागि ಈಗಾಗಲೇ 1100 ಕ್ಕಿಂತನೂ ಹೆಚ್ಚಿನ ಆ ಒಂದು ಖರೀದಿದಾರರು ಏನು ಕೊಟ್ಟಿದ್ದಾರೆ ರೈತರಿಗೆ ಸೊಲ್ಲ ಸರಿ ಸುಮಾರು 8 ಕೋಟಿ ಹಣ ಬಿಡುಗಡೆ ಆಗಿದೆ ಈಗ ಕಳೆದ 2 ತಿಂಗಳ ಕೆಳಗಡೆ ಇನ್ನು 411 ನಾಳೆ ಸೋಮವಾರ ಆಗದಿದೆ ಅದಾದ ಮೇಲೆ 600 ಚಿಲ್ಲರೆ ಇನ್ನು ಬೇರೆ ಬೇರೆ ಕಾರಣಕ್ಕೆ ಅದು ಕೊಡಬೇಕಾಗಿದೆ ಅದನ್ನ ಪರಿಶೀಲನೆ ಮಾಡಿ ಕೊಡ್ತಾ ಇದ್ದಾರೆ ಈ ನಿಟ್ಟಿನಲ್ಲಿ 1100 ರೈತರಿಗೆ ಹಣ ಸಿಕ್ಕಿದೆ ಇನ್ನು 1100 ಜನಕ್ಕೆ ಸಿಗಬೇಕಾಗಿದೆ ಅದು ಅತಿ ಶೀಘ್ರದಲ್ಲಿ ಆಗುತ್ತದೆ ಅದರ ಬಗ್ಗೆ ಸಂಬಂಧಪಟ್ಟ ಮಂತ್ರಿಗಳ ಹತ್ರ ಇಲಾಖೆ ಅವರ ಹತ್ರ ಎಂಡಿ ಅವರ ಹತ್ರ ಮತ್ತು ಜಿಲ್ಲಾಧಿಕಾರಿ ಫುಡ್ ಇಲಾಖೆಯ ಡಿಡಿ ಅವರ ಹತ್ರ ಎಲ್ಲ ಮಾತನಾಡಿದಿನಿ ಅದು ಭರವಸೆ ಇದೆ ಆ ನಿಟ್ಟಿನಲ್ಲಿ ನಾನು ಹೇಳ್ತಾ ಇದ್ದರೆ ಬರೇ ಭರವಸೆಗಳು ಅದು ಮಂತ್ರಿಗಳು ಅವರು ಇವರು ಅಂದಮೇಲೆ ನನಗೆ ಕಡಕಂಡಿತವಾಗಿ ತುಂಬ ಹೋಪ್ ಇರೋದ್ರಿಂದ ಭರವಸೆ ಇರೋದ್ರಿಂದ ನೀವು ಯಾರು ಅಂತದ ಚಿಂತೆ ಮಾಡಬೇಡಿ ಆಗಲಿಲ್ಲದ್ರೆ ನಾನು ಯಾವುದೇ ತ್ಯಾಗಕ್ಕೂ ಸಿದ್ಧ ಅನ್ನಂತ ಮಾತನ್ನ ನಿನ್ನೆ ನಾನು ಹೇಳಿರೋದು ನಿಜ ಅದನ್ನ ಕೊಡೋದು ನಿಜ ಅಂತ ಆಗ್ತದೆ ಆ ನಿಟ್ಟಿನಲ್ಲಿ ಮುಗಿದು ಹೋಗಿದೆ ನಿನ್ನೆ ಯಾಕಂದ್ರೆ ಸಿಎಂ ಭೇಟಿ ಆಗಿದ್ರು ರೈತರು ಅದಾದ ಮೇಲೆ ಈಗ ಸುಮ್ಮನೆ ಸರ್ಕಾರ ಬಂದು 6 ತಿಂಗಳಾಯ್ತು ಈಗ ಸೋ ಇನ್ನೂ ಸಮಸ್ಯೆ ಪರಿಹರಿಸಿಲ್ಲ ನೀವು ರಾಜೀನಾಮೆ ವಿಚಾರ ರೂಲಿಂಗ್ ಪಾರ್ಟಿ ಎಂಎಲ್ಎ ನೀವು ಇಲ್ಲಿ ರೈತರ ವಿಚಾರವಾಗಿ ಕ್ಷೇತ್ರದ ಜನಕ್ಕೆ ಯಾವುದೇ ನಂದು ಯಾವುದೇ ಒಂದು ಎಂಎಲ್ಎ ಪದವಿ ದೊಡ್ಡದೋ ಅಥವಾ ರೈತರ ಬದುಕು ದೊಡ್ಡದೋ ಹಾಗಾಗಿ ನಾನು ಇಲ್ಲಿ ಅಧಿಕಾರಕ್ಕೋಸ್ಕರ ಜೋತ್ಕಂತೀರ ಅಂತನಲ್ಲ ನಾನು ನನ್ನ ಕೈಲಾದ್ದು ನಾನು ಸೇವೆ ಮಾಡಕ್ಕೆ ಬಂದಿರೋನು ಆ ನಿಟ್ಟಿನಲ್ಲಿ ಸರ್ಕಾರ ನನ್ನದಿರಬಹುದು ನಾನು ಸರ್ಕಾರದಲ್ಲಿ ಇರತಕ್ಕಂತ ಶಾಸಕ ಇರಬಹುದು ಆಡಳಿತ ಪಕ್ಷದ ಶಾಸಕ ಇರಬಹುದು ಅದು ಎರಡನೇ ವಿಚಾರ ಹಾಗಾಗಿ ಇದನ್ನ ಸರಿಪಡಿಸಿದ್ರೆ ಯಾವ ಮಟ್ಟಕ್ಕೆ ಹೋಗಬೇಕಾದರೂ ನಾವು ಅದಕ್ಕೆ ತಯಾರಿರ್ತೀವಿ ಅನ್ನಂತ ಒಂದು ನಮ್ಮ ತ್ಯಾಗದ ಮಾತು ಅಷ್ಟೇನೆ ಅದು ದೇವೇಂದ್ರಪ್ಪನವರು ರೈತರ ವಿಚಾರವಾಗಿ ಜನಗಳ ವಿಚಾರವಾಗಿ ರಾಜೀನಾಮೆ ಆಗೋದು ಸಿದ್ಧ 100% ನಾನು ಎಲ್ಲ ಸರ್ವತೋಮುಖ ಅಭಿವೃದ್ಧಿ ವಿಚಾರವಾಗಿ ಯಾವಾಗ ತ್ಯಾಗಕ್ಕೆ ಸಿದ್ಧ ಅಂತ ಹೇಳಿದಿನಲ್ಲ 5 ವರ್ಷ ಆದಮೇಲೆ ಜನನ ಇಳಿಸ್ತಾರೆ ಹಾಗಾಗಿ ಅದಕ್ಕಿಂತ ಮುಂಚೆ ಗೌರವಿತವಾಗಿ ನನ್ನ ಕಡೆ ಅದಕ್ಕೆ
ನ್ಯಾಯ ತುಂಬದ ಆಗ್ಲದ ಮೇಲೆ ಅಲ್ಲಿದ್ದು ಏನು ಮಾಡಬೇಕಾಗ ಏನು ಮಾಡಬೇಕು ಅದು ನನ್ನ ಅದು ಅಂತ ಸಂದರ್ಭ ಬಂದ್ರೆ ಅದಕ್ಕೂ ನಾನು ಯಾವುದು ಯೋಚನೆನೋ ಮಾಡೋದಿಲ್ಲ ನಾನು ಗೊಂದಲ ಇದೆ ಗೊಂದಲ ಪರಿಹರಿಸೋದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಿದ್ವಿ ನಾವು ಗೊಂದಲ ಇದೆ ಆ ಗೊಂದಲ ಇಡೋದಕ್ಕೆ ಈಗ ಇಲ್ಲಿ ಎಲ್ಲಿ ಮಿಸ್ಟೇಕ್ ಆಯಿತು ಆಮೇಲೆ ಇನ್ನೊಂದು ಏನಾಗಿದೆ ಅಂತ ತನಿಖೆ ಮಾಡಿ ಮಾಡೋಂಥ ಕೆಲಸ ಸಿಎಂ ಡಿ ಸಿ ಎಮ್ಮು ದೇವೇಂದ್ರಪ್ಪನ ವಿಶ್ವಾಸದಲ್ಲಿದ್ದಾರೆ ಸರ್ ಭಾಳ ಚೆನ್ನಾಗಿದ್ದಾರೆ ಭಾಳ ಚೆನ್ನಾಗಿರು ಇನ್ನೂ ಅವರೆಲ್ಲ ಸಂಪುಟ ದರ್ಜೆ ಎಲ್ಲ ಸಚಿವರು ಚೆನ್ನಾಗಿ ಯಾರು ರಾಜೀನಾಮೆ ಅಂತ ಮತ್ತೆ ಅದನ್ನೇ ನೀವು ತಿರುಗಿ ಹೇಳ್ತದೆ ನಾನು ಹೇಳಿದ ಉದ್ದೇಶ ತಿಳ್ಕೊಳ್ರಿ ನಾನು ಇವರಿಗೆ ನ್ಯಾಯ ನೀವು ನೋಡಿ ಮಾಧ್ಯಮದವರು ನಮಗೆ ಮಂತ್ರಿಗಳಿಗೆ ಮತ್ತು ಸಿ ಎಮ್ಗಳಿಗೆ ಎಲ್ಲೋ ಒಂದು ಕಡೆ ಗೊಂದಲ ಆಗಂತ ಮಾತುಗಳನ್ನು ಕೇಳಬೇಡಿ ಅಲ್ಲ ಹೇಳ್ತದೆ ನಾನು ಸರ್ಕಾರದಿಂದ ನನಗೇನು ಅವರು ನನ್ನ ನಿರ್ಲಕ್ಷ್ಯ ಮಾಡಿದಾರೆ ನನ್ನ ಕ್ಷೇತ್ರ ನಿರ್ಲಕ್ಷ್ಯ ಮಾಡ್ಯಾರ ಅಂತ ನಾನು ಈ ಮಾತು ಹೇಳ್ತಿಲ್ಲ ಆದರೆ ಒಂದು ವೇಳೆ ಆ ಕೆಲಸ ನಾವು ಮಾಡಿದ್ರೆ ಆ ತ್ಯಾಗಕ್ಕೂ ಸಿದ್ಧ ಅನ್ನೋಂಥದ್ದು ಹೇಳಿದ್ವಿ ಇದು ಜಗಳೂರು ಶಾಸಕ ದೇವೇಂದ್ರಪ್ಪನವರ ಮಾತು ದಾವಣಗೆರೆಯಿಂದ ಕ್ಯಾಮ್ರಾ ಪರ್ಸನ್ ಕೆಣಕುಮತೆ ವರದರಾಜ ದೇಶನಾಥ್ ಸೋಣ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್